गुलबर्गा शहर में यूनिवर्सल किड्स हॉस्पिटल का इफ्तिताह अमल में आया। डॉक्टर उमेश जाधव, मेंबर ऑफ पार्लियामेंट श्रीमती अरुणा सी पाटिल रेवूर एक्स एमएलए और बसवराज बी मट्टीमुडु एमएलए रूरल के हाथों से इस यूनिवर्सल किड्स हॉस्पिटल का इफ्तिताह हुआ। इस मौके पर फजल खान, लियाकत पटेल, डॉक्टर रेणुका कट्टी के अलावा और भी लोग शिरकत किए। आए हुए सारे मेहमानों की शॉल पोशी और गुलपोशी भी की गई। इस हॉस्पिटल के मैनेजिंग पार्टनर डॉक्टर गुरुलिंगप्पा पाटिल, डॉक्टर विनोद उपलांकर, डॉक्टर शरण बसप्पा किंथेनाल, डॉक्टर मंगला रुद्रवाड़ी, डॉक्टर गुड्डप्पा पाटिल ने सारे आए हुए मेहमानों का शुक्रिया अदा किया। इस हॉस्पिटल में NICU, PICU, पीडियाट्रिक सर्जरी, स्पेशल रूम, 24/7 फार्मेसी, लेबोरेटरी, एक्सरे, इम्यूनाइजेशन के सर्विसेज अवेलेबल हैं। और इसका एड्रेस है अनूर प्लाजा, ग्राउंड फ्लोर, संतराशवाड़ी, कलबुर्गी। आज गुलबर्गा में यूनिवर्सल किड हॉस्पिटल अभी हमने रिबन कट कर उसको ओपन किया है। बहुत अच्छे डॉक्टर हैं इधर। मैं हर डॉक्टर से मैं बात किया हूँ। यहाँ पे बेड्स भी बहुत अच्छे हैं। सबसे बढ़िया जहाँ मैं ठहरा हूँ नियोनेटल SCU, न्यूनेटल इंटेंसिव केयर यूनिट। मैं भी एक सर्जन हूँ, मेरा बेटा MLA भी फिजिशियन है, ये हमारे सब कलीग है। ये हॉस्पिटल अच्छी तरह सेवा करते हैं, मुझे कॉन्फिडेंस है। और इन लोगों को बोला हूँ, तुम्हारी टीम फूटना नहीं है, अच्छों में भीड़ों में साथ रहना। कैसे भी परिस्थितियाँ है हमारे गुलबर्गा में, डॉक्टर की बहुत ज़रूरी है। यहाँ पे स्पेशलिस्ट बहुत अच्छे स्पेशलिस्ट हैं 2-3, और इनका काम मैं भी हर लोगों को जानता हूँ, बहुत अच्छी तरह सेवा करने वाले हैं। आई एम प्राउड ऑफ देम एंड गुलबर्गा इज़ प्राउड ऑफ देम। गुलबर्गा नगर दी यूनिवर्सल किड्स हॉस्पिटल अंत सुसज्जित कट्टडवंदिगे इवत्तु उद्घाटने आगता इदे। इवत्तु ओंदु संतोषद सुद्दि अंत हेळोके बयसता इद्दी। ಗುಲ್ಬರ್ಗದಲ್ಲಿ ಭಾಳಷ್ಟು ವರ್ಷಗಳನ್ನು ತೊಂದರೆ ಇರ್ತಕ್ಕಂಥ ಮಕ್ಕಳ ಆಸ್ಪತ್ರೆ ಕೆಲವು ಅಷ್ಟೇ ಸಿಗ್ತಾಯಿದ್ದವು. ಅಲ್ಲಿ ಹೋದರೂ ಕೂಡ ಕೆಲವು ಟೈಮ್ ಬೆಡ್ ಸಿಗ್ತಾ ಇರಲಿಲ್ಲ, ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಹೇಳಿ ಜನರು ಇಲ್ಲದೆಲ್ಲ ಸೊಲಾಪುರ ಅಥವಾ ಹೈದರಾಬಾದ್ ಹೋಗ್ತಕ್ಕಂಥ ಸಂದರ್ಭ ಇತ್ತು. ಆದ್ರೂ ವಿಶೇಷವಾಗಿ ಭಾಳಷ್ಟು ಡಾಕ್ಟ್ರುಗಳು ಗುಲ್ಬರ್ಗ ಕಡೆಗೆ ತಲೆ ಇವತ್ತು ಕೈ ನಡೆಸಿ ಈ ಭಾಗದಾಗ ಒಳ್ಳೇದಾಗಬೇಕು, ಜನರು ತೊಂದರೆ ಆಗಬಾರ್ದು ಅಂಥೇಳಿ ಭಾಳಷ್ಟು ಡಾಕ್ಟ್ರುಗಳು ಇಲ್ಲಿ ಬಂದು ಒಳ್ಳೆ ರೀತಿಯಲ್ಲಿ ಹಾಸ್ಪಿಟ್ಲು ಕೂಡ ಉದ್ಘಾಟನೆ ಮಾಡ್ತಾಯಿದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ಕೂಡ ಡಾಕ್ಟ್ರುಗಳು ಭಾಳ ಚೆನ್ನಾಗಿ ನೋಡ್ತಾ ಇದ್ದಾರೆ. ವಿಶೇಷವಾಗಿ ಇಂದ ಕಲಬುರಗಿ ಅಂತಕ್ಕಂಥದ್ದು ಒಂದು ಟೈಮ್ನಲ್ಲಿ ಗುಲ್ಬರ್ಗ ಅಂದ್ಕೂಡಲೇ ಸರಿ ಇಲ್ಲ ಡಾಕ್ಟ್ರ್ ಅಂತಕ್ಕಂಥದ್ದು ಮಾತಾಡ್ತಾ ಇದ್ದ ಜನ. ಅದೇ ಇವತ್ತಿನ ಜನ ಹೈದರಾಬಾದ್ ಅಥವಾ ಸೋಲಾಪುರ ಅಂತ ಹೋದಲ್ಲಿ ಇವತ್ತು ಗುಲ್ಬರ್ಗದಲ್ಲಿ ಒಳ್ಳೆ ಡಾಕ್ಟ್ರ್ ಇದೆ, ಅಲ್ಲೇ ಒಳ್ಳೆ ಚಿಕಿತ್ಸೆ ಕೊಡ್ತಕ್ಕಂಥ ವೈದ್ಯರಿದ್ದಾರೆ, ನೀವು ಅಲ್ಲೇ ತೋರಿಸ್ತಕ್ಕಂಥದ್ದು ಕೂಡ ಇವತ್ತು ಸಂದರ್ಭ ಬಂದಿದೆ. ಆದರೆ ಹಿಂದಿನ ಕೈಗಿಂದ ಪ್ರಿಪೇರ್ ಮಾಡಿ ನೋಡಿದರೆ ಭಾಳ ಒಳ್ಳೆ ರೀತಿಯಲ್ಲಿ ಎಲ್ಲ ಹಾಸ್ಪಿಟಲ್ ಮಕ್ಕಳ ಆಸ್ಪತ್ರೆ ಆಗಿರ್ಬೋದು ಎಲ್ಲ ಕೆಲವು ಇದ್ದಂಥ ಚೆನ್ನೈ ಹಾಸ್ಪಿಟಲ್ಗಳು ಕೂಡ ಗುಲ್ಬರ್ಗದಲ್ಲಿ ಆಗಿದೆ. ಬರ್ತಕ್ಕಂಥ ದಿನಗಳು ಕೂಡ ಇನ್ನೂ ಇದಕ್ಕಿಂತ ಹೆಚ್ಚಿಗೆ ಡಾಕ್ಟ್ರುಗಳು ಬಂದು ಈ ಭಾಗದ ರೋಗಿಗಳಾಗ್ತಕ್ಕಂಥ ಬಡ ರೋಗಿಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರೇ ಇದ್ದರೂ ಕೂಡ ಒಳ್ಳೆ ರೀತಿ ಚಿಕಿತ್ಸೆ ಕೊಡ್ತಾಯಿರ್ತಕ್ಕಂಥದ್ದು ಇವತ್ತು ಈ ಭಾಗದಲ್ಲಿ ಮಾತಾಡ್ತಾ ಇದ್ದಾರೆ ಜನರು. ಮುಂದೆ ಕೂಡ ಈ ಯೂನಿವರ್ಸಲ್ ಹಾಸ್ಪಿಟ್ಲಲ್ಲಿ ಕೂಡ ನಾವು ಕೂಡ ಅವ್ರ ಜೊತೆಯಾಗಿರ್ತೀವಿ, ಏನೇ ಇದ್ದರೂ ಕೂಡ ಅವ್ರ ಜೊತೆಯಲ್ಲಿ ನಾವು ಭಾಗವಹಿಸ್ತೀವಿ. ಈ ಭಾಗದ ಒಳ್ಳೇದಾಗಬೇಕಂತಕ್ಕಂಥ ಕೂಡ ಇದು ವಿಶೇಷವಾಗಿ ಈ ಆಸ್ಪತ್ರೆಯ ಎಲ್ಲ ಡಾಕ್ಟ್ರುಗಳಿಗೆ ಕೂಡ ನನ್ನ ಅಭಿನಂದನೆ ಸಲ್ಲಿಸಿ ಇದು ವಿಶೇಷವಾಗಿ ನಮಗೂ ಕರೆದು ನಮ್ಮ ರಮೇಶ್ ಬಂಧು ಅಣ್ಣವರು, ನಮ್ಮ ತೇಲ್ಕುರ್ ಸಾಬರು, ಮತ್ತು ವಿಶ್ವನಾಥ್ ವೆಂಕಟ ಬೇಣೂರು ಅಣ್ಣವರು, ಮತ್ತೆಲ್ಲ ನಮ್ಮ ಡಾಕ್ಟ್ರುಗಳು ಎಲ್ಲರೂ ಕೂಡ ನಮ್ಮ ಜೊತೆಯಾಗಿದ್ದಾರೆ.
यूनिवर्सल हास्पिटल अभिनंदन सलि बर्तक इन हेच्ची मट बेली नानकाश कोटे एन एनवरमेंट डे एंड आलो ए ग्रैंड ओपनिंग आफ् यूनिवर्सल किड्स हास्पिटल ई कांग्रेचुलेट आल द फोर पीडियाट्रिशियन फॉर ओपनिंग एंड ओपनिंग ग्रैंड ओपनिंग एंड बेस्ट विशेस फॉर इट्स सक्सेस एंड आलो द सर्विस टू दिस दिस Gulbarga एंटायर Gulbarga and I request all the citizens of Gulbarga and their kids to take the facilities and services and get treated well for the any pediatric ailments and I wish once again a happy environment day and also for the all the universal kids hospital doctors Dr. Rahul Dr. Godappa Patil Dr. Ajiz and Dr. Vinit Kulkarni and best wishes. Thank you all. Good evening, everybody. I like to say that all four pediatricians, once again, congratulations on opening of the grand opening of Universal Kids Hospital. I feel all the kids will get good facility here, so that all the kids should not go out of this Gulbarga. So I feel this is the very best hospital. They have done it, so I request all the pediatricians should take a treatment here and get it well. Thank you. Assalamu alaikum warahmatullahi wabarakatuh. आज यूनिवर्सल किड्स हॉस्पिटल के ओपनिंग के मौके पे मैं जनाब डॉक्टर अजीज साहब और उनके सीनियर स्टाफ और तमाम जो भी इस हॉस्पिटल से जुड़े हैं तो उनको मैं मुबारकबाद देता हूँ, ख़ास करके शहजादी बेगम को जो उनके फर्जन हैं मैं उनको मुबारकबाद देता हूँ। यूनिवर्सल किड्स हॉस्पिटल संतरासाड़ी मेन रोड पे ओपनिंग किया गया है जिसमें तमाम फैसिलिटीज़ दिए गए हैं। संतरासाड़ी मेन रोड पे रहने की वजह से खास करके जो पेशेंट्स हैं उनको कोई तकलीफ नहीं होंगी यहाँ, क्योंकि ट्रांसपोर्टेशन की बहुत सी सहूलत है और बड़ा स्पेस है, पार्किंग प्लेस है और यहाँ से चाहे वो रिंग रोड हो, चाहे गंज हो, चाहे स्टेशन हो, जिधर भी हो, इस सेंट्रल प्लेस में है। मैं तमाम लोगों से गुजारिश करता हूँ जो भी जो हॉस्पिटल्स को आना चाहते हैं उनको तमाम चीज़ों की सहूलत भी मुहैया किया गया है और सेंटर प्लेस रहने की वजह से कोई भी पेशेंट को कोई तकलीफ नहीं है, चाहे वो रूरल से आंदे चाहे सिटी के आंदे। इतना कहते हुए मैं फिर एक लाख लाख शुक्र एहसान हूँ कि अल्लाह ताला ने हमें एक मौका दिया है। वी गॉट ऑल गो फॉर गुड पार्टनर्स विद अस जो सारे पीडियाट्रिशियंस हैं और वी वुड लाइक टू टेल दैट कि हमारा जो यूनिवर्सल किड्स हॉस्पिटल है वो हार्ट ऑफ द सिटी में है और लोगों की सहूलत के लिए आने जाने के लिए कोई प्रॉब्लम नहीं होना चाहिए और ये टर्शरी केयर लेवल है। यहाँ पे वी हैव NICU PICU है और हमारे यहाँ वेंटिलेटर्स हैं, HFNCs हैं, मिराक्रिडल है, इन्फ्यूजन पम्प्स हैं, मॉनिटर्स हैं, वेल इक्विप्ड टर्शरी केयर का NICU एज वेल एज PICU है और लोकेशन भी सेंटर ऑफ द सिटी है, आने जाने के लिए कोई प्रॉब्लम नहीं होना चाहिए और राउंड द क्लॉक 24/7 वी विल बी प्रोवाइडिंग एन इमरजेंसी सर्विसेज फॉर द पीडियाट्रिक पीपल और वी गॉट अदर देन ICUs वी हैव एन OT ऑल्सो, फुल फ्लेज OT वी हैव इट अप एंड विल बी डूइंग अ पीडियाट्रिक सर्जरीज इन दैट और पीडियाट्रिक सर्जरी का पोस्ट ऑफ केयर एज ए पीडियाट्रिशियन हम यहाँ रहने के बाद इट विल बी वेरी फ़ायदेमंद रहेगा पेशेंट के लिए और पेशेंट के अटेंडर्स के लिए। देन ऑन द ईव ऑफ एनवायरमेंट डे आई वुड लाइक टू थैंक ऑल द डिग्नेटरीज हु हैव बीन हियर हु हैव शोन अप देयर कर्टेसी टू कम विथ अस एंड वी वॉन्ट टू पास अप ए मैसेज फ्रॉम द यूनिवर्सल किड्स हॉस्पिटल दैट Gulbarga इज़ ए ट्रॉपिकल डिस्ट्रिक्ट सो प्लीज़ प्लांट अप एज मच ट्रीज एज पॉसिबल एंड आई वुड लाइक टू थैंक ऑल द पीपल हु हैव बीन हियर टू अप्रिशिएट अस, थैंक यू सो मच। ಈ ಶುಭ ಸಂಜೆಯ ಅಭಿನಂದನೆಗಳು. ಮುಖ್ಯವಾಗಿ ನಾವು ಹೇಳಬೇಕಂತಂದರೆ ಇವತ್ತಿನ ದಿವಸ ಒಂದು ಇಲ್ಲಿ ಒಂದು 25 ಬೆಡ್ಡೆಡ್ ಒಂದು ಮಕ್ಕಳ ಒಂದು ಆಸ್ಪತ್ರೆಯನ್ನು ನಾವು ನಾಲ್ಕು ಜನ ಒಂದು ಮಕ್ಕಳ ತಜ್ಞರು ಸೇರಿಬಿಟ್ಟು ಒಂದು ಶುರು ಮಾಡ್ತಾ ಇದ್ದೀವಿ, ಯೂನಿವರ್ಸಲ್ ಕಿಡ್ಸ್ ಹಾಸ್ಪಿಟಲ್ ಅಂತ ಹೇಳಿಬಿಟ್ಟು. ಇದರ ಮುಖ್ಯ ಉದ್ದೇಶ ಏನು ಇತ್ತು ಅಂತಂದರೆ ನಾವು ಶುರು ಮಾಡಬೇಕಾದ್ರೆ ಏನು ವಿಚಾರ ಮಾಡಿದ್ವಿ ಆ್ಯಕ್ಚುಲಿ ಅಂತಂದರೆ ಒಂದು
ಒಂದು ಕೋವಿಡ್ ಏನು ಕೋವಿಡ್ ಸಿಚುವೇಶನ್ ಇತ್ತು, ಥರ್ಡ್ ವೇವ್ ಏನು ಬರ್ತಾ ಇದೆ, ಮಕ್ಕಳಿಗೆ ಭಾಳ ಮಾರಣಾಂತಿಕವಾದಂಥ ಒಂದು ಥರ್ಡ್ ವೇವ್ ಬರ್ತಾ ಇದೆ. ಒಂದು ಕೋವಿಡ್ ಸಿಚುವೇಶನ್ ಬಂದಾಗ ನಮ್ಮ ಮಕ್ಕಳಿಗೆ ಯಾವ ರೀತಿ ನಾವು ಎಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಬೇಕಂತ ಒಂದು ಯೋಚನೆ ಬಂತು. ಸೊ ಅದು ಯೋಚನೆ ಜೊತೆಗೆ ಒಂದು ಆತಂಕ ಮತ್ತು ಭಯ ಕೂಡ ಇತ್ತು ನಮಗೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವೇನು ಮಾಡಿದ್ವಿ, ನಾಲ್ಕು ಜನ ಸೇರಿ ಒಂದು ಒಳ್ಳೆಯ ಒಂದು ಮಕ್ಕಳ ಆಸ್ಪತ್ರೆಯನ್ನು ನಾವಿಲ್ಲಿ ಏನಾದರೂ ಮಾಡಿ ಒಂದು ರೆಡಿ ಮಾಡಬೇಕು. ನಮ್ಮ ಮಕ್ಕಳಿಗೆ ಆ ಥರದಂಥ ಕಾಯಿಲೆ ಏನಾದರೂ ಬಂದರೆ ಆ ಮಕ್ಕಳಿಗೆ ನಾವು ಎಲ್ಲಾದರೂ ಟ್ರೀಟ್ಮೆಂಟ್ ಮಾಡಬೇಕು ಅಂತಂದರೆ ನಮ್ಮದು ಆ ಥರದೊಂದು ಒಂದು ಫೆಸಿಲಿಟಿನ ಪ್ರೊವೈಡ್ ಮಾಡಬೇಕು. ಅದರಿಂದ ಇಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಚಾರ ಮಾಡಿಬಿಟ್ಟು ನಾವು ಈ ಆಸ್ಪತ್ರೆಯನ್ನು ನಾವು ವಿಚಾರ ಅದು ಸ್ಟಾರ್ಟ್ ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಈ ಒಂದು ವಿಚಾರ ಸುಮಾರು ಒಂದು 8-9 ತಿಂಗಳಿಂದ ಹಿಂದೆ ಶುರುವಾಗಿದೆ. ಸೊ ಆವಾಗಿಂದ ನಾವು ಆದರೂ ನಮ್ಮ ಒಂದು ಅದೃಷ್ಟ ಅಂತಂದರೆ ಯಾವ ಮಕ್ಕಳಿಗೂ ಈ ಒಂದು ಥರ್ಡ್ ವೇವಿಂದ ಜಾಸ್ತಿ ಎಫೆಕ್ಟ್ ಆಗಲಿಲ್ಲ, ನಮ್ಮ ಮಕ್ಕಳು ಎಲ್ಲ ಹೆಲ್ದಿಯಾಗಿ ಆರಾಮಾಗಿ ಹೋದವು, ಅದರಿಂದ ಭಾಳ ಖುಷಿಯೂ ಆಯಿತು. ಸೊ ಆದರೆ ಅದೇ ಒಂದು ಪ್ರೊಜೆಕ್ಟನ್ನು ನಾವು ಕಂಟಿನ್ಯೂ ಮಾಡಿಬಿಟ್ಟು ಈಗ ಅದು ಪೂರ್ತಿ ಒಂದು ನಿರ್ಮಾಣಗೊಂಡಿದೆ. ಸೊ ಆಗಲೇ ಅಜಿತ್ ಸರ್ ಹೇಳಿದ್ರಂಗೆ ನಮ್ಮ ಭಾಳ ಹತ್ರ ಆಲ್ಮೋಸ್ಟ್ ಎಲ್ಲ ಅತ್ಯಾಧುನಿಕ ಒಂದು ತಂತ್ರಾಂಶಗಳನ್ನು ಹೊಂದ್ಕೊಂಡ್ಬಿಟ್ಟು ನಾವು ಆಸ್ಪತ್ರೆನ ಶುರು ಮಾಡಿದ್ದೀವಿ. ಸೊ ಎಲ್ಲ ಚಿಕ್ಕ ಮಕ್ಕಳ ಹುಟ್ಟಿದ ಮಕ್ಕಳನ್ನ ಹಿಡ್ಕೊಂಡ್ಬಿಟ್ಟು ಒಂದು 18 ವರ್ಷ ಇರುವಂಥ ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ಸೌಲಭ್ಯ ಮತ್ತು ಸಲಕರಣೆಗಳನ್ನು ಈ ಆಸ್ಪತ್ರೆಯಲ್ಲಿ ನಾವು ಆದಷ್ಟು ನಮ್ಮ ಕೈ ಪ್ರಯತ್ನದಿಂದ ನಾವು ರೆಡಿ ಮಾಡಿದ್ದೀವಿ. ಸೊ ಇನ್ನು ಮುಂದೆ ನಾವು ಈ ಆಸ್ಪತ್ರೆ ನಮ್ಮ ಈ ಒಂದು ಕಲಬುರಗಿ ಜನತೆಗೆ ನಾವು ಒಂದು ಕೊಡುಗೆಯಾಗಿ ಈ ಒಂದು ಎನ್ವಿರಾನ್ಮೆಂಟ್ ದಿನ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಆಸ್ಪತ್ರೆಯ ಮತ್ತು ನಮ್ಮೆಲ್ಲರ ಸರ್ವಿಸನ್ನು ಇಲ್ಲ ಜನತೆ ಪಡೆದುಕೊಳ್ಬೇಕಂತೆ ಅವರಿಗೆಲ್ಲ ವಿನಂತಿಸಿಕೊಳ್ಳುತ್ತಾ ಇವತ್ತಿನ ದಿವಸ ಈ ಪ್ರೋಗ್ರಾಮಿಗೆ ಯಾರು ಬಂದಿದ್ದಾರೆ ನಮಗೆ ಆರೈಸೋದಕ್ಕೆ ಬಂದರೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಥ್ಯಾಂಕ್ ಯು ಎವ್ರಿವನ್. ಈ ಹಾಸ್ಪಿಟಲ್ ಮೇನ್ ಇಂಟೆನ್ಷನ್ ಸ್ಟಾರ್ಟ್ ಮಾಡೋದೇನಂದ್ರೆ ಎವ್ರಿಬಡಿ ಈಸ್ ವೆಲ್ಕಮ್ ಆ್ಯಂಡ್ ಎವ್ರಿಬಡಿ ವಿಲ್ ಬಿ ಟೇಕನ್ ಕೇರ್ ಆಫ್. ಯಾಕಂದ್ರೆ ನಮ್ಮದು ಮೇನ್ ಇಂಟೆನ್ಷನ್ ಇದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋಕ್ಕಂದ್ರೆ ಕೋವಿಡ್ ಆದಮೇಲೆ ನಮಗೇನು ಅನಿಸಿತ್ತು, ಎವ್ರಿಬಡಿ ಇಸ್ ಲುಕಿಂಗ್ ಫಾರ್ ಕಂಫರ್ಟ್. ಸೊ ಅಪಾರ್ಟ್ ಫ್ರಮ್ ಗಿವಿಂಗ್ ಮೆಡಿಕಲ್ ಸರ್ವಿಸ್, ವಿ ವಾಂಟ್ ಟು ಮೇಕ್ ಶೂರ್ ಕಿ ಕಂಫರ್ಟ್ ಇರಬೇಕಂತ. ಸೊ ವಿ ಹ್ಯಾವ್ ಗಿವನ್ ಮೋರ್ ಇಂಪಾರ್ಟೆನ್ಸ್ ಟು ಸ್ಪೆಷಲ್ ರೂಮ್ಸ್ ಆ್ಯಂಡ್ ಮೋರ್ ಸ್ಪೇಷಿಯಸ್ ಆಪರೇಷನ್ ಥಿಯೇಟರ್ ಆ್ಯಂಡ್ ಮೋರ್ ಸ್ಪೆಷಲ್ NICU. ಯಾಕಂದ್ರೆ ನ್ಯೂ ಬಾರ್ನ್ ಬೇಬೀಸ್ ನಮ್ದು ಇಂಡಿಯನ್ ಡೆವಲಪ್ಮೆಂಟ್ ಸಲಾಗ ಎಲ್ಲರ್ಕಿಂತ ಒನ್ ಆಫ್ ದ ಮೋಸ್ಟ್ ಕಾಮನ್ ಕ್ರೈಟೀರಿಯಾ ನಾವು ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟ್ ಅಂತೀವಿ ನಾವು. ಅಂದ್ರೆ ಕೂಸಿನ ಹೆಲ್ತ್ ಹೆಂಗಿರ್ತಂತ, ಯಾಕಂದ್ರೆ ಕೂಸ್ ಹೆಲ್ದಿ ಇದ್ರೆ ಫ್ಯೂಚರ್ ಹೆಲ್ದಿ ಇರ್ತದೆ. ಸೊ ದ ಹೋಲ್ ಇಂಟೆನ್ಷನ್ ವಾಸ್ ಬಿಲ್ಡ್ ಅ ಸ್ಟ್ರಾಂಗ್ ಹಾಸ್ಪಿಟಲ್ ವಿತ್ ಮೋರ್ ಕಂಫರ್ಟಬಲ್ ಫೆಸಿಲಿಟೀಸ್ ವಿಚ್ ಕ್ಯಾನ್ ಬಿ ಅವೈಲೇಬಲ್ ಅಟ್ ಎವ್ರಿಬಡಿ ಅಟ್ ಅ ವೆರಿ ರೀಸನೇಬಲ್ ಕಾಸ್ಟ್. ಥ್ಯಾಂಕ್ ಯು. ಗುಡ್ ಈವ್ನಿಂಗ್ ಎವ್ರಿಬಡಿ, ಮೈಸೆಲ್ಫ್ ಡಾಕ್ಟರ್ ಮಹೇಶ್. ಆಲ್ ಆಫ್ ಯು ಆರ್ ಮೋಸ್ಟ್ ವೆಲ್ಕಮ್ ಟು ದ ಇನಾಗ್ರೇಷನ್ ಆಫ್ ದಿಸ್ ಯೂನಿವರ್ಸಲ್ ಕಿಡ್ಸ್ ಹಾಸ್ಪಿಟಲ್. ಈ ಯೂನಿವರ್ಸಲ್ ಕಿಡ್ಸ್ ಹಾಸ್ಪಿಟಲ್ ಏಕ ಆಪೇಕ ಐಸಾ ಹಾಸ್ಪಿಟಲ್ ಹೇ ಜೊ ಐಸಿ ಇಟ್ ಇಸ್ ಇನ್ ದ ಹಾರ್ಟ್ ಆಫ್ ದ ಸಿಟಿ. ತೋ ಯೇ ಸಭಿ ಲೋಗೋ ಕೆ ಲಿಯೇ ಆಕ್ಸೆಸಿಬಲ್ ಹೇ. ಸಭಿ ಲೋಗ್ ಆಸಾನಿ ಸೇ ಬಸ್ ಸ್ಟ್ಯಾಂಡ್ ಸೇ ರೈಲ್ವೆ ಸ್ಟೇಷನ್ ಸೇ ಡೈರೆಕ್ಟ್ಲಿ ಯಹಾಂ ಪರ್ ಆ ಸಕ್ತೆ ಹೇ, ಕನ್ವೀನ್ಸ್ ಕೆ ಲಿಯೇ ಕೋಯಿ ಪ್ರಾಬ್ಲಮ್ ನೀ ಹೇ. ದೂಸರಿ ಬಹುತ್ ಇಂಪಾರ್ಟೆಂಟ್ ಬಾತ್ ಇಸ್ ಹಾಸ್ಪಿಟಲ್ ಕಿ ಯೇ ಹೇ ಕಿ ಯಹಾಂ ಪರ್ ಪಿಡಿಯಾಟ್ರಿಕ್ಸ್ ಯಾನಿ ಬಚ್ಚೋ ಕೆ ಸಾಥ್ ಸಾಥ್ ಉನ್ಕೆ ಮಾವೋ ಕೆ ಲಿಯೇ ಭಿ ಬಹುತ್ ಅಚ್ಚಾ ಇಂತಜಾಮ್ ಹೇ. ಅಗರ್ ಕಿಸಿ ಕೆ ಬೇಬೀಸ್ ಅಡ್ಮಿಟ್ ಹೇ NICU ಯಾ PICU ಮೇ ತೋ ಉನ್ಕೆ ಮದರ್ಸ್ ಭಿ ಉನ್ಕೆ ಸಾಥ್ ರಹ ಸಕ್ತೆ ಹೇ. ಸ್ಪೆಷಲ್ ರೂಮ್ಸ್ ಕಾ ಭಿ ಎಹ್ತಮಾಮ್ ಕಿಯಾ ಗಯಾ ಹೇ. ಆರ್ ತೀಸರಿ ಚೀಜ್ ಜೊ ಮೇ ಬತಾನಾ ಚಾಹ ರಹಿ ಹೂಂ ವೋ ಯೇ ಹೇ ಕಿ ಯಹಾಂ ಪೆ ಪಿಡಿಯಾಟ್ರಿಕ್ ಸರ್ಜರೀಸ್ ಕಿ ಭಿ ಸಹೂಲತ್ ಹೇ, ಜಿಸ್ ಕಿ ತರಫ್ ಸೇ ಜೋ ನ್ಯೂ ಬಾರ್ನ್ ಬೇಬೀಸ್ ಹೇ ಜಿಸ್ಕೋ ಕುಚ್ ಅಂದರೂನಿ ಬಿಮಾರಿಯಾ ಹೇ ಜಿಸ್ಕೋ ಅರ್ಜೆಂಟ್ ಆಪರೇಷನ್ ಕಿ ಜರುರತ್ ಹೇ ಉನ್ಕೋ ಡೈರೆಕ್ಟ್ ಡೆಲಿವರಿ ಕೆ ಬಾದ್ ಹಿ ಆಪರೇಷನ್ ಕಿ ಫೆಸಿಲಿಟಿ ಹೇ. ಆರ್ ಉಸ್ಕೆ ಸಾಥ್ ಉನ್ಕೆ ಲಿಯೇ NICU ಭಿ ಅಟ್ಯಾಚ್ಡ್ ಹೇ. ತೋ ಯಹಾಂ ಪೆ NICU, PICU, ಆಪರೇಷನ್ ಥಿಯೇಟರ್, ಸ್ಪೆಷಲ್ ರೂಮ್ಸ್ ಅಭಿ ಕಿ ಸಹೂಲತ್ ಹೇ. ತೋ ಐ ಥಿಂಕ್ ದಿಸ್ ವಿಲ್ ಬಿ ಅ ವೆರಿ ಬೂನ್ ಟು ದ ಲೋಕಲ್ ಪೀಪಲ್ ಆಫ್ ಗುಲ್ಬರ್ಗಾ. ಥ್ಯಾಂಕ್ ಯು ಸೋ ಮಚ್.